ನಮಸ್ಕಾರಗಳು. ಮಾತು ವಿತ್ ಮಾಲಿನಿ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರ್ S.Malini, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜಿನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಆಹಾರನ ಯಾವ ರೀತಿ ನಾವು ಸೇವನೆ ಮಾಡಬೇಕು ಅನ್ನೋದೇ ಬಹಳಷ್ಟು ಜನಕ್ಕೆ ಗೊತ್ತಾಗೋದಿಲ್ಲ. ನಾವು ಊಟ ಮಾಡಬೇಕಾದ್ರೆ ಏನು ಮಾಡ್ತೀವಿ ಅಂದರೆ, ಇತ್ತೀಚಿನ ದಿನದಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಮಾತಾಡ್ಕೊಂಡು ಊಟ ಮಾಡ್ತಾ ಇರ್ತೀವಿ, ಅಥವಾ TV ನೋಡ್ತಾ ಊಟ ಮಾಡ್ತೀವಿ, ಅಥವಾ ಲ್ಯಾಪ್ಟಾಪ್ ಅಥವಾ ನಮ್ಮದು ಮೊಬೈಲ್ ಫೋನ್ ಏನಿದೆ ಅದರಲ್ಲಿ ಇದು ಸೋಷಿಯಲ್ ಮೀಡಿಯಾದಲ್ಲಿ ಇಟ್ಕೊಂಡು ನಾವು ಆಹಾರ ಸೇವನೆ ಮಾಡ್ತೀವಿ. ಇಂಥ ಸಂದರ್ಭದಲ್ಲಿ ಆಹಾರವನ್ನು ನಾವು ಎಷ್ಟು ಸಲ ಅದನ್ನು ನಮ್ಮ ಬಾಯಿಯಲ್ಲಿ ಅಗಿಬೇಕು ಅಥವಾ ಜಗಿಬೇಕು ಅನ್ನೋದೇ ನಮಗೆ ಗೊತ್ತಾಗ್ತಾ ಇರಲ್ಲ. ನಮ್ಮ ತಟ್ಟೆಲಿರೋ ಆಹಾರ ಖಾಲಿ ಆದರೂ ಸಹ ನಮಗೆ ಗೊತ್ತಾಗೋದಿಲ್ಲ, ನಾವು ಊಟ ಮಾಡಿದ್ದೀವಾ ಇಲ್ವಾ ಅನ್ನೋದೇ ಗೊತ್ತಾಗೋದಿಲ್ಲ. ಏಕೆಂತಂದರೆ ನಮ್ಮ ಗಮನ ಎಲ್ಲ ಹೊರ ಪ್ರಪಂಚದಲ್ಲಿರುತ್ತೆ. ನಾವು ಯಾವ ಆಹಾರ ಸೇವನೆ ಮಾಡ್ತೀವಿ ಅದರ ಬಗ್ಗೆ ನಮಗೆ ಒಂದು ಚೂರು ಅರಿವಿರೋದಿಲ್ಲ. ಹಾಗಾದರೆ ವಿಜ್ಞಾನಿಗಳ ಪ್ರಕಾರ ನಮ್ಮ ಬಾಯಿಯಲ್ಲಿ ನಾವು ಸೇವಿಸುವ ಆಹಾರವನ್ನು ಎಷ್ಟು ಸಲ ನಾವು ಅಗಿದು ಅದನ್ನು ತಿನ್ನಬೇಕು ಅನ್ನೋದಾದರೆ 32 ಸಲ. ನಾವು ಒಂದು ತುತ್ತು ಬಾಯಿಗೆ ಹಾಕೊಂಡ್ರೆ 32 ಸಲ ಅದನ್ನು ನಾವು ಅಗಿಬೇಕು ಅಥವಾ ಜಗಿಬೇಕು. ಆ ನಂತರ ನಾವು ಅದನ್ನು ನುಂಗಬೇಕು. ಆವಾಗ ಮಾತ್ರ ನಾವು ಸೇವಿಸುವ ಆಹಾರ ಏನಿದೆ ಅದರಲ್ಲಿರುವ ಪೌಷ್ಟಿಕಾಂಶಗಳು ನಮ್ಮ ದೇಹವನ್ನು ಸೇರುತ್ತೆ. ಯಾವುದೇ ಆಹಾರ ತಗೊಂಡ್ರು ಸಾಮಾನ್ಯವಾಗಿ ನಾವು ಅದು ಅನ್ನ ಆಗಿರ್ಬೋದು, ಚಪಾತಿ ಆಗಿರ್ಬೋದು, ಇಂಥದ್ದನ್ನೆಲ್ಲ ನಾವು ತಗೊಂಡಾಗ ಸಾಮಾನ್ಯವಾಗಿ 32 ಬಾರಿ ಅದನ್ನು ನಾವು ಬಾಯಿಯಲ್ಲಿ ಹಲ್ಲಿನ ಮುಖಾಂತರ ಅದನ್ನು ಚೆನ್ನಾಗಿ ಅಗಿಬೇಕು. ಆವಾಗ ನಮ್ಮ ಸಲೈವರಿ ಗ್ಲ್ಯಾಂಡ್ಸ್ ಅಂತ ಬಾಯಲ್ಲಿ ಏನಿದೆ ಅದು ಸಲೈವರಿ ಅಮೈಲೇಸ್ ಅನ್ನುವ ಒಂದು ಎಂಜೈಮನ್ನು ಬಿಡುಗಡೆ ಮಾಡೋದ್ರಿಂದ ನಮ್ಮ ಜೀರ್ಣಕ್ರಿಯೆ ಆರಂಭ ಆಗೋದು ಬಾಯಿಂದ. ಆದರೆ ನಮಗೆ ಗೊತ್ತಿಲ್ಲ, ನಾವು ಅನ್ಕೊಂತೀವಿ ನಮ್ಮ ಜೀರ್ಣಕ್ರಿಯೆ ಆಗೋದು ನಮ್ಮ ಸ್ಟಮಕ್ಕಲ್ಲಿ, ನಮ್ಮ ಹೊಟ್ಟೆ ಒಳಗಡೆ ಜೀರ್ಣಕ್ರಿಯೆ ಆಗುತ್ತೆ. ನಾವು ಏನು ಸೇವನೆ ಮಾಡಿದ್ರು ಅದು ಹೊಟ್ಟೆಗೆ ಹೋದಾಗ ಅಲ್ಲಿ ಜೀರ್ಣಕ್ರಿಯೆ ಆಗಿ ನಮಗೆ ಏನು ಪೌಷ್ಟಿಕಾಂಶ ಬೇಕಾಗುತ್ತೆ ಅದು ನಮ್ಮ ದೇಹಕ್ಕೆ ಸಿಕ್ಕುತ್ತೆ ಅಂತ ಅನ್ಕೊಂತೀವಿ. ಆದರೆ ಜೀರ್ಣಕ್ರಿಯೆ ಆರಂಭ ಆಗೋದೇ ನಮ್ಮ ಬಾಯಿಯಿಂದ. ಬಾಯಿಯಲ್ಲಿ 32 ಬಾರಿ ನಾವು ಆಹಾರವನ್ನು ಅಗಿದಾಗ ಅದು ನಂತರ ನಮ್ಮ ಹೊಟ್ಟೆಗೆ ಅಥವಾ ಜಠರಕ್ಕೆ ಹೋಗುತ್ತೆ. ಅಲ್ಲಿ ಬಹಳಷ್ಟು ಒಂದು ಎಂಜೈಮ್ಗಳು ಅದ್ರ ಜೊತೆ ಸೇರ್ಕೊಳ್ಳೋದ್ರಿಂದ ನಾವು ತಿನ್ನುವ ಕಾರ್ಬೋಹೈಡ್ರೇಟ್, ಪ್ರೋಟೀನ್, ವೈಟಮಿನ್, ಲಿಪಿಡ್ಸ್ ಇದೆಲ್ಲ ಏನಾಗುತ್ತೆ ಅಂತಂದರೆ ಅದು ಜೀರ್ಣವಾಗಿ ನಮ್ಮ ದೇಹದಲ್ಲಿ ಯಾವ ಜೀವಕೋಶಗಳಿಗೆ ಎಲ್ಲಿಗೆ ಬೇಕು ಅದು ಅಬ್ಸಾರ್ಪ್ಷನ್ ಆಗುತ್ತೆ. ನಂತರ ವೇಸ್ಟ್ ಅಂತ ಏನಿದೆ ಅದು ದೊಡ್ಡ ಕರಳಿನಲ್ಲಿ ಹೋಗಿ ಅಲ್ಲಿ ವಾಟರ್ ಅಬ್ಸಾರ್ಪ್ಷನ್ ಎಲ್ಲ ಆಗಿ ಕೊನೆಗೆ ಮಲದ ಮುಖಾಂತರ ವೇಸ್ಟ್ ದೇಹದಿಂದ ಹೊರಗಡೆ ಹೋಗುತ್ತೆ. ಸಾಮಾನ್ಯ ಆಹಾರನ 32 ಬಾರಿ ಹಾಕಿದ್ರೆ ಈ ಹಣ್ಣುಗಳಿರ್ಬೋದು, ಉದಾಹರಣೆಗೆ ಕಲ್ಲಂಗಡಿ ಹಣ್ಣು, ಆ ಥರದ್ದು ಒಂದು 15ರಿಂದ 20 ಬಾರಿ ಜಗಿದ್ರೆ ಸಾಕು. ಆದರೆ ಸ್ವಲ್ಪ ಗಟ್ಟಿರೋಂಥ ಆಹಾರ ಆಗ್ಬೋದು, ಈಗ ಬಾದಾಮ್ ಆಗಿರ್ಬೋದು, ನಟ್ಸ್ಗಳು ಅಂಥದನ್ನು 40 ಬಾರಿ ಅಗಿದಾಗ ಮಾತ್ರ ಅದರಲ್ಲಿರುವ ಪೌಷ್ಟಿಕಾಂಶನ ನಮ್ಮ ದೇಹ ತೆಗೆದುಕೊಳ್ಳುತ್ತೆ ಅಂತ ವಿಜ್ಞಾನಿಗಳು ತಿಳಿಸಿದ್ದಾರೆ. ಹಾಗಾದರೆ ಆಹಾರವನ್ನು ಬಾಯಿಯಲ್ಲಿ 32 ಬಾರಿ ಅಗಿಯೋದ್ರಿಂದ ಅಥವಾ ಜಿಗಿಯೋದ್ರಿಂದ ಯಾವ ರೀತಿಯ ನಾವು ಅನುಕೂಲ ಆಗುತ್ತೆ ನಮ್ಮ ದೇಹಕ್ಕೆ ಅನ್ನೋದಾದರೆ, ಮೊದಲನೇದಾಗಿ ನಾವು ಆಹಾರವನ್ನು ಬಹಳ ಹೊತ್ತು ಬಾಯಿಯಲ್ಲಿ ಜಗಿಯೋದ್ರಿಂದ ನಾವು ಸ್ವಲ್ಪ ಆಹಾರ ಸೇವನೆ ಮಾಡಿದ್ರು ನಮಗೆ ತುಂಬ ತಿಂತಾ ಇದ್ದೀವಿ ಅನ್ನೋ ಫೀಲಿಂಗ್ ಬರುತ್ತೆ. ಏಕೆಂದರೆ ಬಹಳಷ್ಟು ಸಮಯ ನಾವು ಬಾಯಲ್ಲೇ ಅದನ್ನು ಚೆನ್ನಾಗಿ ಅಗಿಯೋದ್ರಿಂದ ನಮಗೆ ಫುಲ್ಫಿಲ್ನೆಸ್ ಬರುತ್ತೆ. ಅಂದರೆ ಸ್ವಲ್ಪ ಪ್ರಮಾಣ, ಒಂದು ಚಪಾತಿ ತಿಂದರೂ ಸಹ ನಮಗೆ ಈ 3 ಚಪಾತಿ ತಿಂದಿದ್ದೀವಿ ಅನ್ನೋ ಒಂದು ಫೀಲಿಂಗ್ ಬರುತ್ತೆ. ಅದರ ನಂತರ ಒಂಥರ ಫುಲ್ಫಿಲ್ನೆಸ್, ಆಹಾರನ ತಿಂದಿದ್ದೀವಿ ನಾವು ಅನ್ನುವ ಒಂದು ಫುಲ್ಫಿಲ್ನೆಸ್ ಬರುತ್ತೆ. ಇದರಿಂದ ಏನಾಗುತ್ತೆ ಅಂದರೆ, ಇತ್ತೀಚಿನ ದಿನದಲ್ಲಿ ನಮ್ಮನ್ನೆಲ್ಲ ಕಾಡ್ತಾ ಇರೋದು ನಮ್ಮ ತೂಕವನ್ನು ಒಂದು ಮ್ಯಾನೇಜ್ ಮಾಡೋದು, ವೆಯ್ಟ್ ಮ್ಯಾನೇಜ್ಮೆಂಟ್. ಇಟ್ ಈಸ್ ಅ ಬಿಗ್ಗೆಸ್ಟ್ ಟಾಸ್ಕ್. ಪ್ರತಿಯೊಬ್ಬರೂ ಒದ್ದಾಡ್ತಿರ್ತೀವಿ ನಮ್ಮ ವೆಯ್ಟ್ನ ಯಾವ ರೀತಿ ಮ್ಯಾನೇಜ್ ಮಾಡಬೇಕು ಅಂತ. ಹಾಗಾಗಿ ವೆಯ್ಟ್ ಕಂಟ್ರೋಲ್ ಮಾಡೋದಕ್ಕೆ ನಾವು ಬಹಳ ಹೊತ್ತು ಆಹಾರವನ್ನು ಜಗಿಯೋದ್ರಿಂದ ನಾವು ತುಂಬ ತಿಂತಾ ಇದ್ದೀವಿ ಅನ್ನೋ ಒಂದು ಫೀಲಿಂಗ್ ಬರೋದ್ರಿಂದ ಏನಾಗುತ್ತೆ, ನಾವು ಬಹಳ ಕಡಿಮೆ ಆಹಾರವನ್ನು ಸೇವನೆ ಮಾಡ್ತೀವಿ. ಇದರ ಜೊತೆಯಲ್ಲಿ ನಾವು ಆಹಾರವನ್ನು ಬಹಳಷ್ಟು ಅದನ್ನು ಚೆನ್ನಾಗಿ ಬಾಯಿಲಿ 32 ಬಾರಿ ಜಗಿಯೋದ್ರಿಂದ ಅದರಲ್ಲಿರುವ ನ್ಯೂಟ್ರಿಷನ್ ಏನಿರುತ್ತೆ, ನ್ಯೂಟ್ರಿಟಿವ್ ಕಾಂಪೋನೆಂಟು, ಅದು ದೇಹಕ್ಕೆ ನೇರವಾಗಿ ಅದು ಸೇರ್ಕೊಳ್ಳುತ್ತೆ. ಇದರ ಜೊತೆಯಲ್ಲಿ ಸಾಮಾನ್ಯವಾಗಿ ನಮ್ಮ ದೇಹ ಯಾವ ಥರ ಟ್ರೈನ್ ಅಪ್ ಆಗಿರುತ್ತೆ ಅಂತಂದರೆ, ಅದಕ್ಕೆ ನಾವು ತಿನ್ನುವ ಆಹಾರ ಒಂದು ಫಾರ್ಮಲ್ಲಿ ಒಳಗಡೆ ಹೋದಾಗ ಮಾತ್ರ ಅದು ಗುರುತಿಸುತ್ತೆ, ಓಹೋ ಆಹಾರ ಬಂದಿದೆ. ಅದಕ್ಕೆ ಅದನ್ನು ಬ್ರೇಕ್ ಡೌನ್ ಮಾಡೋದಕ್ಕೆ, ಮೆಟಬಲೈಸ್ ಮಾಡೋದಕ್ಕೆ ನಾವು ಏನೇನು ಎಂಜೈಮ್ಗಳು ಬೇಕು ಅನ್ನೋದು ಬಾಡಿಗೆ ಸೆನ್ಸೇಷನ್, ಅದು ಸೆನ್ಸ್ ಆಗಿ ಏನಾಗುತ್ತೆ ಅಂತಹ ಒಂದು ಕಿಣ್ವಗಳನ್ನು, ಎಂಜೈಮ್ಸ್ಗಳನ್ನು ಇದನ್ನು ಬಿಡುಗಡೆ ಮಾಡುತ್ತೆ. ಆದರೆ ನಾವು ಆಹಾರವನ್ನು ನುಂಗ್ತಾ ಇದ್ದೀವಿ. ಇತ್ತೀಚಿನ ದಿನದಲ್ಲಿ ನಾವೆಲ್ಲ ನೋಡ್ತಾ ಇರ್ಬೋದು, ಬಹಳ ಒಂದು ಕೆಲಸದ ಒತ್ತಡ ಆಗಿರ್ಬೋದು, ಆತುರಾತುರವಾಗಿ ಯಾರು ಸಮಾಧಾನವಾಗಿ ಆಹಾರ
ಸೇವನೆ ಮಾಡೋದೇ ಇಲ್ಲ. ಕೂತ್ಕೊಂಡು ಆಹಾರನ ಕ್ರಮಬದ್ಧವಾಗಿ ಅದನ್ನು ಅಗ್ದು ಜಿಗಿದು ಅದನ್ನು ತಿಂತಾನೆ ಇಲ್ಲ. ಎಲ್ಲರಿಗೂ ಒಂದು ಆ ಥರ ಕೆಲಸಕ್ಕೆ ಹೋಗಬೇಕು, ಲೇಟ್ ಆಗ್ತಾ ಇದೆ, ಹಾಗಾಗಿ ಏನು ಮಾಡ್ತೀವಿ ಅಂದರೆ ಆಹಾರನ ನುಂಗ್ತಾ ಇದ್ದೀವಿ. ನುಂಗ್ದಾಗ ಏನಾಗುತ್ತೆ ಅಂತಂದರೆ ಬಹಳ ಅವಸರದಲ್ಲಿ ನುಂಗ್ತೀವಲ್ಲ, ಆಗ ದೇಹ ಅದನ್ನು ಸೆನ್ಸ್ ಮಾಡೋದಿಲ್ಲ, ಅದಕ್ಕೆ ಗೊತ್ತಾಗೋದಿಲ್ಲ, ಕನ್ಫ್ಯೂಷನ್ ಆಗುತ್ತೆ. ಆವಾಗ ಏನಾಗುತ್ತೆ, ಅದು ನಮಗೆ ಯಾವ್ಯಾವ ಕಿಣ್ವನ ಸಮಯದಲ್ಲಿ ಆ ಸಂದರ್ಭದಲ್ಲಿ ಬಿಡುಗಡೆ ಮಾಡಬೇಕು ಅದನ್ನು ಮಾಡೋಕ್ಕೆ ಆಗದೇ ಇರೋದ್ರಿಂದ ದೇಹಕ್ಕೆ ಒಂದು ರೀತಿಯ ಒಂದು ಅನಾರೋಗ್ಯಕರವಾದ ಪರಿಸ್ಥಿತಿಯನ್ನು ಅದು ತಂದುಕೊಡ್ತಾ ಇದೆ. ನಾವೆಲ್ಲ ನೋಡ್ತಾ ಇರ್ಬೋದು, ಹೆಚ್ಚಿನ ಜನ ಹೇಳ್ತಾರೆ ನನಗೆ ಹೊಟ್ಟೆ ಉಬ್ಬರಿಸ್ಕೊಂಬಿಟ್ಟಿದೆ, ಊಟ ಮಾಡಿದ ತಕ್ಷಣ ಹೊಟ್ಟೆ ಉಬ್ಬರಿಸ್ಕೊಳ್ಳುತ್ತೆ, ಅಥವಾ ಹೊಟ್ಟೆ ಉರಿ ಆಗ್ತಾ ಇದೆ, ಎದೆ ಉರಿ ಆಗ್ತಾ ಇದೆ, ಮತ್ತು ಡಿಹೈಡ್ರೇಷನ್ ಥರ ಆಗ್ತಾ ಇದೆ, ನನಗೆ ಚರ್ಮದ ಏನೇನೋ ಪ್ರಾಬ್ಲಮ್ಗಳು ಬರ್ತಾ ಇದೆ, ತಲೆ ಸುತ್ತಾ ಇದೆ, ವಾಮಿಟಿಂಗ್ ಸೆನ್ಸೇಷನ್ ಇದೆ, ಆಮೇಲೆ ಕ್ರ್ಯಾಂಪ್ಸ್ಗಳಾಗ್ತಾ ಇದೆ, ಎಲ್ಲ ಮಸಲ್ ಕ್ರ್ಯಾಂಪ್ಸ್ಗಳು ಅಂತೆಲ್ಲ ಸಾಮಾನ್ಯವಾಗಿ ಹೇಳ್ತಾರೆ. ಇದಕ್ಕೆಲ್ಲ ಕಾರಣ ನಾವು ಸೇವಿಸುವ ಆಹಾರದ ಕ್ರಮ ಏನಿದೆ ಅದರಲ್ಲಿ ಎಲ್ಲೋ ಒಂದು ಕಡೆ ನಾವು ಕಾಂಪ್ರಮೈಸ್ ಆಗ್ತಿದ್ದೀವಿ, ಏನೋ ಒಂದು ಬೇರೆಯಲ್ಲಿ ಆಗ್ತಾ ಇದೆ, ಸರಿಯಾದ ಕ್ರಮಬದ್ಧವಾಗಿ ನಾವು ಅದನ್ನು ಮಾಡ್ತಾ ಇರೋದಿಲ್ಲ. ಅದರಿಂದ ಫೈನಲಿ ನಾವೆಲ್ಲ ಅಂತೀವಿ, ನಾವು ಎಷ್ಟು ಒಳ್ಳೊಳ್ಳೆ ಪೌಷ್ಟಿಕಾಂಶದಿಂದ ಆಹಾರ ಸೇವನೆ ಮಾಡ್ತಾ ಇದ್ದೀವಲ್ಲ, ಹಂಗೂ ಯಾಕೆ ನಮಗೆ ವಿಟಮಿನ್ ಡಿಫಿಷಿಯನ್ಸಿ ಇದೆ ಅಥವಾ ಏನೋ ಒಂದು ಅಪೌಷ್ಟಿಕತೆ ಕಾಡ್ತಾ ಇದೆ ಅಂದರೆ ನಾವು ಆಹಾರವನ್ನು ಅಗಿತಾ ಇಲ್ಲ, ನುಂಗ್ತಾ ಇದ್ದೀವಿ. ಹಾಗಾಗಿ ಅದು ಅಪೌಷ್ಟಿಕತೆ, ಅದು ಸರಿಯಾಗಿ ಜೀರ್ಣ ಆಗೋದಿಲ್ಲ. ಹೊಟ್ಟೆ ಒಳಗಡೆ ಜೀರ್ಣ ಆದರೂ ಸಹ ಅದು ಕಂಪ್ಲೀಟಾಗಿ ಜೀರ್ಣ ಆಗೋದಿಲ್ಲ. ಏಕೆಂತಂದರೆ ಬಾಯಲ್ಲಿ ಅದು ಜೀರ್ಣಕ್ರಿಯೆನೇ ಆರಂಭ ಆಗದೇ ಇರೋದ್ರಿಂದ ಅಲ್ಲಿಂದ ಸಿಗ್ನಲ್ ಬರಬೇಕು. ಬಾಯಿಂದ ಆರಂಭವಾದ ಸಿಗ್ನಲ್ ಏನಾಗುತ್ತೆ, ನಂತರ ಹೊಟ್ಟೆಯಲ್ಲಿ ಆ ಸಿಗ್ನಲ್ನ ದೇಹ ಗುರುತಿಸುತ್ತೆ. ಬಾಯಲ್ಲಿ ನಮಗೆ ಸಿಗ್ನಲ್ನ ನಾವು ಕೊಡ್ತಾ ಇಲ್ಲ ಅಂದಾಗ ದೇಹಕ್ಕೆ ಕಂಪ್ಲೀಟಾಗಿ ಎಷ್ಟು ಎನ್ಸೈಮ್ ಬೇಕು ಅದನ್ನು ಬಿಡುಗಡೆ ಮಾಡದೇ ಇರೋದ್ರಿಂದ ನಾವು ಸೇವಿಸುವ ಆಹಾರ ಜೀರ್ಣ ಆಗ್ತಾ ಇಲ್ಲ. ಹಾಗಾಗಿ ಅದು ಪೌಷ್ಟಿಕತೆಯಿಂದ ಕೂಡಿದ ಆಹಾರ ಆದರೂ ಸಹ ಅದು ನಮಗೆ ಅಪೌಷ್ಟಿಕತೆಯನ್ನು ಕೊಡ್ತಾ ಇದೆ. ಹಾಗಾಗಿ ನಾವೆಲ್ಲ ಏನು ಮಾಡಬೇಕು ಅಂತಂದರೆ, ಆಹಾರ ಸೇವನೆ ಮಾಡಬೇಕಾದ್ರೆ ಆಹಾರದ ಕಡೆ ನಮ್ಮ ಗಮನ ಇರಬೇಕು. ನಾವು ಏನು ತಿಂತಾ ಇದ್ದೀವಿ ಅದರ ಬಗ್ಗೆ ನಮಗೆ ಗಮನ ಇರಬೇಕು. ಸಂಪೂರ್ಣವಾಗಿ ನಮ್ಮ ಗಮನವನ್ನು ಆಹಾರದ ಮೇಲೆ ಕೇಂದ್ರೀಕರಿಸಿ 32 ಬಾರಿ ಒಂದು ತುತ್ತು ನಾವು ತಗೊಂಡಾಗ 32 ಬಾರಿ ಅದನ್ನು ನಾವು ಜಗಿಬೇಕು. ಅದೇ ರೀತಿ ನಾವು ತಗೊಳ್ಳೋ ತುತ್ತಿದೆಯಲ್ಲ, ಅದು ತುಂಬ ದೊಡ್ಡದು ಇರಬಾರ್ದು, ತುಂಬ ಸಣ್ಣದು ಇರಬಾರ್ದು, ಅದು ಕರೆಕ್ಟಾಗಿರಬೇಕು. ಒಂದು ನಿಯಮಿತ ಗಾತ್ರದಲ್ಲಿ ಇದ್ದಾಗ ಮಾತ್ರ ಸರಿಯಾಗಿ ಒಂದು ಜೀರ್ಣಕ್ರಿಯೆ ಆರಂಭ ಆಗುತ್ತೆ. ದೊಡ್ಡ ತುತ್ತಾದರೂ ಸಹ ನಮ್ಮ ಬಾಯಲ್ಲಿರುವ ಸಲೈವರಿ ಅಮೈಲೇಸ್ ಏನಿದೆ ಅದು ಸರಿಯಾದ ಪ್ರಮಾಣದಲ್ಲಿ ಬಿಡುಗಡೆಯಾಗಲ್ಲ, ಹಾಗಾಗಿ ಜೀರ್ಣಕ್ರಿಯೆ ಸರಿಯಾಗಿ ಆಗಲ್ಲ. ತುತ್ತು ಸಣ್ಣದಾದರೂ ಸಹ ಅದು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಕಿಣ್ವ ಬಿಡುಗಡೆಯಾಗುತ್ತೆ. ಹಾಗಾಗಿ ಅದು ತುತ್ತೇನಿದೆ, ನಾವು ಸೇವಿಸುವ ಆಹಾರದ ಗಾತ್ರ ಇದೆಯಲ್ಲ, ಅದು ಕ್ರಮಬದ್ಧವಾಗಿ ನಿಯಮಿತವಾಗಿ ಸರಿಯಾದ ಸಮಯದಲ್ಲಿ ಇದ್ದಾಗ ಮಾತ್ರ ನಮ್ಮ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ. ಆಹಾರನ ವಿಜ್ಞಾನಿಗಳ ಪ್ರಕಾರ ಸರಿಯಾಗಿ ನಮಗೆ ಡೈಜೆಷನ್ ಆಗಬೇಕು ಅಂತಂದರೆ 32 ಬಾರಿ ನಾವು ನಮ್ಮ ಬಾಯಿಯಲ್ಲಿ ಆಹಾರವನ್ನು ಅಗಿದು ನಂತರ ನುಂಗಿದಾಗ ಮಾತ್ರ ನಾವು ಸೇವಿಸುವ ಆಹಾರ ನಮ್ಮ ದೇಹಕ್ಕೆ ಒಂದು ದಿವ್ಯೌಷಧ ಥರ ಕೆಲಸ ಮಾಡುತ್ತೆ. ಯಾವುದೇ ರೀತಿ ಕಾಯಿಲೆಗಳು ನಮಗೆ ಬರೋದಿಲ್ಲ. ಇಂಡೈಜೆಷನ್ ಪ್ರಾಬ್ಲಮ್ಮು, ಹೊಟ್ಟೆ ನೋವು, ಎದೆ ಉರಿ, ಇದರಿಂದೆಲ್ಲ ಮುಕ್ತಿ ಸಿಗಬೇಕು ಅಂತಂದರೆ ನಾವು ಆಹಾರ ಸೇವಿಸುವ ಕ್ರಮ ಸರಿಯಾಗಿರಬೇಕು. ನಮಸ್ತೆ.